ನಮ್ಮೊಂದಿಗೆ ಪ್ರಶಾಂತ್ ನಾಥು ಇದ್ದಾರೆ, ಹಾಗೆ ನಮ್ಮ ಪ್ರತಿನಿಧಿ ರಾಜೇಶ್ ಕಾಮತ್ ಇದ್ದಾರೆ. ರಾಜೇಶ್, ಈಶ್ವರಪ್ಪ ಅಖಾಡಕ್ಕೆ ಇಳಿಯದ ಮೊದಲ ಎಲೆಕ್ಷನ್, ಗ್ರೌಂಡ್ ರಿಪೋರ್ಟ್ ಏನ್ ಹೇಳ್ತಾ ಇದೆ, ಜನ ಏನ್ ಮಾತಾಡ್ತಿದ್ದಾರೆ? ಶಿವಮೊಗ್ಗ ಅನ್ನೋದು ಬಿಜೆಪಿಯ ಶಕ್ತಿ ಕೇಂದ್ರ. ಇಲ್ಲಿ ಇಡೀ ರಾಜ್ಯಕ್ಕೆ ಬಿಜೆಪಿಗೆ ಬಲವನ್ನು ತಂದುಕೊಟ್ಟಿರ್ತಕ್ಕಂಥ ಇಬ್ಬರು ನಾಯಕರು, ಮೂರು ಜನ ನಾಯಕರಿದ್ದಾರೆ. ಅದು ಯಡಿಯೂರಪ್ಪನವರು, ಈಶ್ವರಪ್ಪನವರು ಮತ್ತು ಡಿ ಎಸ್ ಶಂಕರಮೂರ್ತಿ. ಈ ಮೂರೂ ನಾಯಕರು ಈಗ ಚುನಾವಣಾ ನಿವೃತ್ತಿಯನ್ನು ಘೋಷಣೆ ಮಾಡಿದ್ದಾರೆ. ಆದರೆ ಯಾರೂ ಕೂಡ ರಾಜಕೀಯ ನಿವೃತ್ತಿಯನ್ನು ಘೋಷಣೆ ಮಾಡಲಿಲ್ಲ. ಅಖಾಡದಲ್ಲಿ ಇದ್ದಾರೆ, ಆದರೆ ಚುನಾವಣಾ ನಿವೃತ್ತಿ ಘೋಷಣೆ ಮಾಡಿರ್ತಕ್ಕಂಥದ್ದು ಇಡೀ ಶಿವಮೊಗ್ಗ ಜಿಲ್ಲೆಯ ಎಲ್ಲ ಕ್ಷೇತ್ರಗಳ ಮೇಲೂ ಪರಿಣಾಮ ಬೀರುತ್ತೆ. ಪ್ರಮುಖವಾಗಿ ಶಿವಮೊಗ್ಗ ನಗರದ ಬಗ್ಗೆ ಹೇಳಬೇಕಾದ್ರೆ, ಖುದ್ದು ಈಶ್ವರಪ್ಪನವರು ಇಲ್ಲಿ ಈ ಒಂದು ರೀತಿಯ ಸಾಮ್ರಾಟನ ರೀತಿಯಲ್ಲಿ ಇಡೀ ಕ್ಷೇತ್ರದಲ್ಲಿ ಹಿಡಿತವನ್ನು ಹೊಂದಿದ್ದರು. ಅವರು ಯಾವುದೇ ಕ್ಷಣದಲ್ಲಿ ಚುನಾವಣೆ ಆದರೂ ಕೂಡ ಅವ್ರದ್ದೇ ಆದ ಕಾರ್ಯಪಡೆಯ ಮೂಲಕ ಇಡೀ ಚುನಾವಣೆಯನ್ನು ಗೆದ್ದು ಬರುವ ತಂತ್ರಗಾರಿಕೆಗೆ ಸಿದ್ಧರಾಗಿದ್ದರು. ಆದರೆ ಬಿ ಜೆ ಪಿ ಹೈಕಮಾಂಡ್ ಯಾವಾಗ ಮಾನದಂಡವನ್ನು ಪ್ರಯೋಗ ಮಾಡಿ ವಯಸ್ಸಾದ 75 ವರ್ಷ ಆದವರಿಗೆ ಚುನಾವಣೆಯಲ್ಲಿ ಟಿಕೆಟ್ ಇಲ್ಲ ಅನ್ನೋದು ಏನು ಕೇಳಿಬರ್ತಾ ಇತ್ತು, ಅವರು ನಿವೃತ್ತಿ ಹೊಂದಿ ಅನ್ನೋದು ಕೂಡ ಸಾಕಷ್ಟು ಇವರಿಗೆ ಅಡಚಣೆಯನ್ನು ಉಂಟು ಮಾಡಿತ್ತು. ಜೊತೆಯಲ್ಲಿ ಗುತ್ತಿಗೆದಾರ ಸಂತೋಷ್ ಪಾಟೀಲ್ ಏನು ಆತ್ಮಹತ್ಯೆ ಪ್ರಕರಣದಲ್ಲಿ 40% ಅಂತ ಹೇಳಿ ಇಡೀ ಕಾಂಗ್ರೆಸ್ ಏನು ಲೇವಡಿ ಮಾಡಿ ಆರೋಪ ಮಾಡಿ ಇಡೀ ರಾಜ್ಯದಲ್ಲಿ ಒಂದು ರೀತಿಯ ಪ್ರಚಾರ ಅಪಪ್ರಚಾರವನ್ನು ಮಾಡ್ತಾ ಇತ್ತು, ಅದಕ್ಕೆ ಈಶ್ವರಪ್ಪನವರ ತಲೆದಂಡ ಆಗಿರಬಹುದು ಅನ್ನೋ ಮಾತುಗಳು ಕೂಡ ಈಗ ಕೇಳಿ ಬರ್ತಾ ಇದೆ. ಆದರೆ ಶಿವಮೊಗ್ಗ ಕ್ಷೇತ್ರದಲ್ಲಿ ಈಶ್ವರಪ್ಪನವರ ಚುನಾವಣಾ ನಿವೃತ್ತಿ ನಂತರ ಯಾರಿಗೆ ಟಿಕೆಟ್ ಅನ್ನೋ ಒಂದು ಸಾಕಷ್ಟು T20 ಮ್ಯಾಚ್ನಲ್ಲಿ ಯಾವ ರೀತಿ ಕುತೂಹಲ ಇರುತ್ತೆ ಕೊನೆ ಬಾಲ್ವರೆಗೂ ಕೂಡ, ಆ ರೀತಿ ಟಿಕೆಟ್ ಯಾವಾಗ ಅನೌನ್ಸ್ ಆಗುತ್ತೆ ಬಿ ಜೆ ಪಿ ಟಿಕೆಟ್ ಅಂತೇಳಿ ಇಡೀ ಸಾರ್ವಜನಿಕರು ಕೇಳುವಂಥ ಪ್ರಶ್ನೆ ಆಗೋಗಿತ್ತು. ಇಡೀ ರಾಜ್ಯದ ಗಮನ ಕೂಡ ಶಿವಮೊಗ್ಗ ಕ್ಷೇತ್ರಕ್ಕೆ ಸೆಳೀತಾ ಇತ್ತು. ಈಶ್ವರಪ್ಪನವರ ಪುತ್ರನಿಗೆ ಕೊಡಬೇಕು ಅಂತ ಹೇಳಿ ಅವರು ಒತ್ತಡವನ್ನು ಹೇಳಿದರು. ಆದರೆ ಹೈಕಮಾಂಡ್ ಅವರ ಸೊಸೆ ಕೊಡ್ತೀನಿ ಅಂತ ಹೇಳಿದ ಹಿನ್ನೆಲೆಯಲ್ಲಿ ನನ್ನ ಮಗನಿಗೆ ಕೊಡೋದಾದರೆ ಕೊಡಿ, ಆದರೆ ನನ್ನ ಸೊಸೆ ಚುನಾವಣಾ ರಾಜಕೀಯಕ್ಕೆ ಬರೋದು ನಮ್ಮ ಕುಟುಂಬಕ್ಕೆ ಇಷ್ಟ ಇಲ್ಲ, ನಮ್ಮ ಹೆಣ್ಮಕ್ಳನ್ನ ನಾವು ಬೀದಿಗೆ ತರೋಲ್ಲ ಅಂತ ಹೇಳಿ ಈಶ್ವರಪ್ಪನವರು ಗಟ್ಟಿಯಾದ ನಿಲುವನ್ನು ಪ್ರದರ್ಶನ ಮಾಡಿದ ಹಿನ್ನೆಲೆಯಲ್ಲಿ ಏನು ಬಿ ಜೆ ಪಿಯ ಕಾರ್ಯಕರ್ತ ಆಗಿರ್ತಕ್ಕಂಥ ಚನ್ನಬಸಪ್ಪ ಅವರಿಗೆ ಸಿಕ್ತು. ಚನ್ನಬಸಪ್ಪನವರು ಕಟ್ಟರ್ ಹಿಂದುತ್ವವಾದಿ, ಜೊತೆಯಲ್ಲಿ RSSನ ಒಂದು ಸಂಘಟನೆಯಲ್ಲಿ ಕೂಡ ಕೆಲಸ ಮಾಡಿರ್ತಕ್ಕಂಥವ್ರು, ಬಿ ಜೆ ಪಿ ಸಂಘಟನೆಯಲ್ಲಿ ಕೂಡ ಸಕ್ರಿಯವಾಗಿ ಪಾಲ್ಗೊಂಡಿರ್ತಕ್ಕಂಥವ್ರು. ಈ ಚನ್ನಬಸಪ್ಪನವರು ಬಿ ಜೆ ಪಿ ಪಕ್ಷದಲ್ಲಿ ಪ್ರಧಾನ ಕಾರ್ಯದರ್ಶಿಯಾಗಿ, ಜಿಲ್ಲಾಧ್ಯಕ್ಷರಾಗಿ, ಈ ರೀತಿ ಹಲವು ಹುದ್ದೆಗಳನ್ನು ಆರಂಭ ಮಾಡಿರ್ತಕ್ಕಂಥ ಒಂದು ಕೆಲಸ ಮಾಡಿದ್ದಾರೆ. ಆದರೆ ಅವರು ನಗರಸಭೆಯಲ್ಲಿ ಅಧ್ಯಕ್ಷರಾಗಿದ್ದರು, ಉಪಮೇಯರ್ ಆಗಿದ್ದರು ಮತ್ತು ಆಡಳಿತ ಪಕ್ಷದ ನಾಯಕರಾಗಿದ್ದು, ಇವೆಲ್ಲವೂ ಕೂಡ ಅವರಿಗೆ ಆಡಳಿತಾತ್ಮಕ ಮತ್ತು ಸಂಘಟನೆ ಎರಡೂ ಕೂಡ ಅನುಭವವನ್ನು ಕೊಟ್ಟಿದೆ. ಆದರೆ ಅವರು ಪ್ರಖ್ಯಾತಿಗೆ ಬಂದಿದ್ದು 2015ರಲ್ಲಿ CM ಆಗಿದ್ದ ಸಿದ್ದರಾಮಯ್ಯನವರ ವಿರುದ್ಧ ಒಂದು ಹೇಳಿಕೆಯನ್ನು ಕೊಡೋದ್ರ ಮೂಲಕ. ಅಂದು CM ಸಿದ್ದರಾಮಯ್ಯ ಗೋಮಾಂಸ ತಿನ್ನುವ ಬಗ್ಗೆ, ಯಾರು ಬೇಕಾದ್ರೂ ಅವರವರ ವಿಷ ಗೋಮಾಂಸ ತಿನ್ನೋದು ಅವರವರ ಇಷ್ಟ, ನಾನು ಬೇಕಾದರೆ ತಿಂತೀನಿ ಅನ್ನುವ ಅರ್ಥದಲ್ಲಿ ಒಂದು ಹೇಳಿಕೆಯನ್ನು ಕೊಟ್ಟಿದ್ದರು. ಆ ಸಂದರ್ಭದಲ್ಲಿ ಹಿಂದೂಗಳ ಭಾವನೆಗೆ ಬಂತಂದರೆ ಸಿದ್ದರಾಮಯ್ಯನವರ ರುಂಡ ಚೆಂಡಾಡುತ್ತೇನೆ ಅಂತ ಹೇಳಿ ಈ ಚನ್ನಬಸಪ್ಪ ಹೇಳಿಕೆ ಕೊಟ್ಟು ಒಂದು ಪೊಲೀಸ್ ಕಂಪ್ಲೇಂಟ್ ಕೂಡ ದಾಖಲಾಗಿ ಅವರು ಅರೆಸ್ಟ್ ಕೂಡ ಆಗಿ ಆ ಸಂದರ್ಭದಲ್ಲಿ ಜಾಮೀನಿನ ಮೇಲೆ ಬಿಡುಗಡೆ ಕೂಡ ಹೊಂದಿದ್ದರು. ಹಾಗಾಗಿ ಅಂದು ಅವರು ಪ್ರಚಲಿತಕ್ಕೆ ಬಂದಿರತಕ್ಕಂತಹ ಕಟ್ಟ ಹಿಂದುತ್ವವಾದಿಯಾಗಿ ಪ್ರಚಲಿತಕ್ಕೆ ಬಂದಿದ್ದಾರೆ. ಈಗ ಚನ್ನಬಸಪ್ಪ ಅವರ ಆಯ್ಕೆ ಹೆಂಗಾಯ್ತು? ಆಯ್ಕೆಯ ನಂತರ ಈಶ್ವರಪ್ಪ ಅಥವಾ ಅವರ ಪುತ್ರನ ರಿಯಾಕ್ಷನ್ ಏನಿದೆ? ಚನ್ನಬಸಪ್ಪ ಅವರ ಆಯ್ಕೆ ಹೇಗೆ ಅಂತ ಹೇಳಿದ್ರೆ, ಅವರು RSS ಮತ್ತು BJP ಸಂಘಟನೆಗಳು ಎರಡರಲ್ಲೂ ಕೂಡ ತೊಡಸ್ಕೊಂಡಿದ್ದಲ್ಲದೆ ಈಶ್ವರಪ್ಪನವರ ಕಟ್ಟ ಬೆಂಬಲಿಗರು. 1989ರ ಚುನಾವಣೆಯಿಂದ 2018ರವರೆಗೂ ಈಶ್ವರಪ್ಪನವರ ಏನು ಚುನಾವಣೆಗಳು ನಡೆದಿದೆ ಪ್ರತಿ ಚುನಾವಣೆಯಲ್ಲೂ ಸಕ್ರಿಯವಾಗಿ ಪಾಲ್ಗೊಂಡು ಈಶ್ವರಪ್ಪನವರ ಮನೆ ಮಗನ ರೀತಿಯಲ್ಲಿ ಕೆಲಸ ಮಾಡಿಕೊಂಡು ಅವರ ಶಿಷ್ಯನಾಗಿ ಅವರ ಮಾರ್ಗದರ್ಶನದಲ್ಲಿ ಎಲ್ಲ ಕೆಲಸವನ್ನು ಮಾಡಿಕೊಂಡು ಅವರು ಚುನಾವಣೆ ಗೆಲುವಿಗಾಗಿ ಓಡಾಡ್ತಿದ್ದರು. ಈಶ್ವರಪ್ಪನವರು ಹೇಳಿದ ಮಾತನ್ನು ತೆಗೆದುಹಾಕುವಂಥ ಯಾವುದೇ ರೀತಿಯ ಮನಸ್ಥಿತಿ ಚನ್ನಬಸಪ್ಪನವರಿಲ್ಲ. ಹಾಗಾಗಿ ಈಶ್ವರಪ್ಪನವರಿಗೆ ಕೊನೆಗೆ ತಮ್ಮ ಕುಟುಂಬಕ್ಕೆ ಸಿಗದೆ ಹೋದ ಸಂದರ್ಭದಲ್ಲಿ ತಮ್ಮ ಶಿಷ್ಯನಿಗೆ ಸಿಕ್ಕಿದ್ರೆ ತಮ್ಮದೇನು ಬೇಜಾರಿಲ್ಲ. ಯಾಕಂದರೆ ಈ ಕ್ಷೇತ್ರದಲ್ಲಿ ಈಶ್ವರಪ್ಪನವರನ್ನ ಒಲಿಸಿಕೊಂಡೇ ಅವ್ರನ್ನ ಜೊತೆಗಿಟ್ಕೊಂಡೇ ಈ ಚುನಾವಣೆಯನ್ನು ಎದುರಿಸಬೇಕಾದ ಅನಿವಾರ್ಯತೆ BJP ಇದೆ. ಒಂದು ವೇಳೆ ಯಡಿಯೂರಪ್ಪ ಬೆಂಬಲಿಗರಿಗೆ ಅಥವಾ ಇನ್ಯಾರಿಗೋ ಒಂದು ಟಿಕೆಟನ್ನು ಅನೌನ್ಸ್ ಮಾಡಿದರೆ ಈಶ್ವರಪ್ಪನವರು ಕೆಲಸ ಮಾಡದೆ ಹೋದರೆ ಈ ಚುನಾವಣೆಯನ್ನು ಗೆಲ್ಲಕ್ಕಾಗಲ್ಲ ಅನ್ನೋದು BJP ಹೈಕಮಾಂಡ್ಗೂ ಕೂಡ ಗೊತ್ತಿದೆ. ಹಾಗಾಗಿ ತಮ್ಮ ಮಗನಿಗೆ ಸಿಗಲಿ ಅಂತ ಸಂದರ್ಭದಲ್ಲಿ ತಮ್ಮ ಶಿಷ್ಯನಿಗೆ ಸಿಗಲಿ ಅಂತೇಳಿ ಈಶ್ವರಪ್ಪನವರೊಂದಿಗೆ. ರಾಜೇಶ್, ನಾವು ಬೇರೆ ಬೇರೆ ಗ್ರಾಮೀಣ ಕ್ಷೇತ್ರಗಳಲ್ಲಿ ಹೋದಾಗ
ನಾವು ಪ್ಯೂರ್ ಮ್ಯಾಥಮೆಟಿಕ್ಸನ್ನು ನೋಡ್ತೀವಿ, ಈ ಜಾತಿ ಇಷ್ಟು ಮತ ಇವೆ, ಆ ಜಾತಿ ಅಷ್ಟು ಮತ ಇದೆ. ಆ ಮ್ಯಾಥಮೆಟಿಕ್ಸ್ನ ಆಧಾರದ ಮೇಲೂ ಕೂಡ ಒಂದು ನಿಷ್ಕರ್ಷಕ್ಕೆ ಬರುವ ಪ್ರಯತ್ನ ಆಗಾಗ ನಡೆಯುತ್ತೆ ಗ್ರೌಂಡ್ ರಿಪೋರ್ಟ್ನ ಸಹಿತವಾಗಿ. ಇದು ಅರ್ಬನ್ ಕಾನ್ಸ್ಟಿಟ್ಯುಯೆನ್ಸಿ, ಇದು ಹಿಂದುತ್ವದ ಒಂದು ಶಕ್ತಿ ಕೇಂದ್ರ, ಆರ್ ಎಸ್ ಎಸ್ ನೆಟ್ವರ್ಕ್ ಸ್ಟ್ರಾಂಗ್ ಆಗಿರ್ತಕ್ಕಂಥ ಕ್ಷೇತ್ರ. ಈಶ್ವರಪ್ಪನವರು ಕೂಡ ಖುಷಿಯಿಂದ ಚುನಾವಣೆ ಮಾಡ್ತಕ್ಕಂಥ ಪರಿಸ್ಥಿತಿಯಲ್ಲಿ ಶಿವಮೊಗ್ಗದ ಚುನಾವಣೆ ಮ್ಯಾಥಮೆಟಿಕ್ಸ್ನಲ್ಲಿ ಅಂದರೆ ಜಾತಿಗತವಾಗಿ ಒಡೆದು ನಡೆಯುತ್ತಾ ಅಥವಾ ಅದು ಕೆಮಿಸ್ಟ್ರಿಯಲ್ಲಿ ಅಂದರೆ ಹಿಂದುತ್ವ ವರ್ಸಸ್ ಸೆಕ್ಯುಲರ್ ಅನ್ನುವ ರೀತಿಯಲ್ಲಿ ನಡೆಯುತ್ತಾ ಹೇಗೆ ನಡೆಯುತ್ತೆ ಶಿವಮೊಗ್ಗದ ಇಲೆಕ್ಷನ್ಸ್. ಈಶ್ವರಪ್ಪನವರು ಕಂಟೆಸ್ಟ್ ಮಾಡದೇ ಇದ್ದಾಗ ಯೋಗೀಶ್ ಮತ್ತು ಚನ್ನಬಸಪ್ಪ ಎರಡೂ ಹೊಸ ಹೆಸರುಗಳು ಮತ್ತು ಇಬ್ಬರು ಲಿಂಗಾಯತರು. ಪ್ರಶಾಂತ್ ಈಗ ಹೌದು ಪ್ರಶಾಂತ್ ಏನಂದರೆ ಈಶ್ವರಪ್ಪನವರು ಚುನಾವಣಾ ನಿವೃತ್ತಿ ಘೋಷಣೆಗೂ ಮುನ್ನ ಇದ್ದ ವಾತಾವರಣವೇ ಬೇರೆ, ಅವರು ಚುನಾವಣೆ ನಿವೃತ್ತಿ ಘೋಷಣೆ ಮಾಡಿದ ನಂತರ ಇದ್ದ ಕಂಡು ಬಂದಿರತಕ್ಕಂಥ ವಾತಾವರಣವೇ ಬೇರೆ. ಈ ಮೊದಲು ಹಿಂದುತ್ವ ವರ್ಸಸ್ ಮತ್ತು ಒಂದು ಕೋಮುವಾದ ಅನ್ನೋ ರೀತಿಯಲ್ಲಿ ಇಲ್ಲಿ ನಡೀತಾ ಇತ್ತು. ಹಾಗಾಗಿ ಈಶ್ವರಪ್ಪನವರು ಆ ಎಲ್ಲ ಓಟನ್ನು ಹಿಂದುತ್ವದ ಹೆಸರಿನಲ್ಲಿ ಕನ್ಸಾಲಿಡೇಟ್ ಮಾಡುವಂಥ ಎಲ್ಲ ಒಂದು ಪ್ರಭಾವವನ್ನು ಹೊಂದಿದ್ರು. ಆದರೆ ಅವರು ಯಾವಾಗ ಚುನಾವಣಾ ನಿವೃತ್ತಿಯನ್ನು ಘೋಷಣೆ ಮಾಡಿದರು ಆವಾಗ ಪ್ರತಿಪಕ್ಷಗಳಿಗೆ ಒಂದು ರೀತಿಯಲ್ಲಿ ತಾವು ಕೂಡ ಸ್ಪರ್ಧೆ ಮಾಡಿ ಕ್ಷೇತ್ರವನ್ನು ಗೆಲ್ಲಬಹುದು ಅಂತ ಹೇಳಿ ಒಂದು ಸಣ್ಣ ಆಸೆ ಮೂಡಿದೆ. ಆ ಹಿನ್ನೆಲೆಯಲ್ಲಿ ಎಲ್ಲರೂ ಕೂಡ ಪೈಪೋಟಿ ಕೊಡಲಿಕ್ಕೆ ಶುರು ಮಾಡಿದರೆ ಶಿವಮೊಗ್ಗ ನಗರದ ಇತಿಹಾಸದಲ್ಲಿ ಮೊದಲನೇ ಬಾರಿಗೆ ಮೂರು ಪಕ್ಷದವರು ಲಿಂಗಾಯತ ಸಮುದಾಯವನ್ನು ನೆಚ್ಚಿಕೊಂಡು ಆ ಸಮುದಾಯದ ಮತ ಬ್ಯಾಂಕನ್ನು ಒಡೆಯುವ ಒಂದು ಜಾತಿಯ ತಂತ್ರಗಾರಿಕೆಗೆ ತೊಡಗಿದ್ದಾರೆ ಅಂತಲೇ ಹೇಳ್ಬೋದು. ಹಾಗಾಗಿ ಇಲ್ಲಿ ಒಂದು ಜಾತಿಯ ಸಮೀಕರಣ ಕೂಡ ನಡೀತಾ ಇದೆ. ಹಾಗಾಗಿ ಯಾರು ಹೆಚ್ಚು ಲಿಂಗಾಯತ ಮತ ಇರ್ತಕ್ಕಂಥವ್ರನ್ನ ಒಡೆದು ಆಳ್ತಾರೋ ಅಂಥ ಒಂದು ಮೂಲಕ ನಾವು ಕೂಡ ಈ ಚುನಾವಣೆಯನ್ನು ಗೆಲ್ಲಬಹುದು ಅನ್ನೋದು. ಹಾಗಾಗಿ ತ್ರಿಕೋನ ಸ್ಪರ್ಧೆ ಶಿವಮೊಗ್ಗ ಕ್ಷೇತ್ರದಲ್ಲಿ ಏರ್ಪಟ್ಟಿದೆ. ಮೂರು ಪಕ್ಷಗಳು ಕೂಡ ಒಂದು ಈ ಬಾರಿ ಕಣದಲ್ಲಿ ಬಾರ ಬಿರುಸಿನ ಪೈಪೋಟಿ ನಡೆಸುವ ಎಲ್ಲ ಲಕ್ಷಣಗಳು ಕೂಡ ಕಂಡು ಬರ್ತವೆ. ಧನ್ಯವಾದ ಧನ್ಯವಾದ ರಾಜೇಶ್, ಸಾಕಷ್ಟು ಇನ್ಫಾರ್ಮೇಶನ್ ನಮ್ಮ ಜೊತೆ ಶೇರ್ ಮಾಡ್ಕೊಂಡ್ರಿ. ಧನ್ಯವಾದ ಪ್ರಶಾಂತ್ ಚರ್ಚೆಯಲ್ಲಿ ಭಾಗಿಯಾಗಿದ್ದಕ್ಕೆ. ಪ್ರಶಾಂತ್ ನಾತು ಹೇಳದ ಹಾಗೆ ಅಲ್ಲಿ ಜಾತಿವಾರು ಲೆಕ್ಕಾಚಾರ ಈ ಬಾರಿ ನಿಜವಾಗ್ಲೂ ಮುಖ್ಯ ಅನ್ಸ್ಕೊಳ್ಳುತ್ತಾ ಅಥವಾ ಹಿಂದುತ್ವದ ಬಲದ ಮೇಲೆ ಈ ಬಾರಿ ಬಿಜೆಪಿ? ಎಸ್ ಎಸ್ ಪ್ರಶಾಂತ್, ಎಸ್ ಎಸ್ ಪ್ರಶಾಂತ್, ಈಶ್ವರಪ್ಪನವರು ಎಷ್ಟೇ ಟೆನ್ಷನ್ ಇರಲಿ, ನಾನು ಅವ್ರ ಒಂದು ಗುಣವನ್ನು ನೋಡ್ತಾ ಇದ್ದೆ ಅಂದರೆ ಅವ್ರಿಗೆ ನಮಗೆ ಬೈಟ್ ಕೊಟ್ಟು ಕೊಟ್ಟು ಟೆನ್ಷನ್ ಕೊಡ್ತಿದ್ರು. ಆದರೆ ಅವ್ರು ಆ ಬೈಟ್ ಕೊಟ್ಟ ನಂತರ ಮಧ್ಯಾಹ್ನ 2 ಗಂಟೆ ಮಲಗುವ ಅವರ ಸ್ವಭಾವ ಇದೆ ಅಲ್ಲ, ಜಗತ್ತು ಟೆನ್ಷನ್ನಲ್ಲಿದ್ದರು 2 ಗಂಟೆ ಮಲಗ್ತಾರೆ ಅವ್ರು. ಮತ್ತೆ ಹೇಳ್ಬೇಕು ಅನ್ಸ್ತ ನನಗೆ. ಎಸ್ ಯಾ, ಥ್ಯಾಂಕ್ ಯು ಥ್ಯಾಂಕ್ ಯು. ಎಲ್ಲರೂ ಬೈಟ್ ಕೊಟ್ಟು ಎಲ್ರಿಗೂ ಟೆನ್ಷನ್ ಕೂಡ ಅವರು ಒಂದು ಸ್ವಲ್ಪ ನಿದ್ದೆ ಮಾಡ್ತಿದ್ರು. ಓಕೆ, ಥ್ಯಾಂಕ್ ಯು ಥ್ಯಾಂಕ್ ಯು ಪ್ರಶಾಂತ್. ಸೊ ವೀಕ್ಷಕರೇ, ಇದು ಇವತ್ತಿನ ಅತಿರಥರ ಅಖಾಡ, ನೇರ ದಿಟ್ಟ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಏಷ್ಯಾ ನೆಟ್ ಸುವರ್ಣ ನ್ಯೂಸ್. ಇದು ಏಷ್ಯಾ ನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ. ನೀವು ನೋಡ್ತಿದ್ದೀರಾ ಏಷ್ಯಾ ನೆಟ್ ಸುವರ್ಣ ನ್ಯೂಸ್.